ಬೆಳಿಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಆಯ್ತಲ್ವಾ, ಸೊ ಹಾಗಾಗಿ ಒಂದು 10 ನಿಮಿಷ ಆರಾಮ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ 6:15 ಆಗಿದೆ. ಸೊ ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಬಟ್ಟೆ ವಾಶ್ ಮಾಡಿ ಸ್ನಾನ ಮಾಡಿದೆ. ಇವಾಗ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಡೈಲಿ ಕೆಳಗಡೆ ಎಷ್ಟಿರುತ್ತೋ ದೇವರು ಅಷ್ಟನ್ನು ತೊಳೆದ್ಬಿಟ್ಟು ಪೂಜೆ ಮಾಡಿರ್ತೀನಿ. ಬಟ್ ಇವತ್ತು ಎಲ್ಲ ಫೋಟೋಸ್ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಕಳಶನ ನೀರು ಚೇಂಜ್ ಮಾಡಿ ಕಳಶನ ತೊಳೆದು ಅದಕ್ಕೆ ಎಲೆ ಹೂವು ಇರಿಸಿ ಪೂಜೆ ಮಾಡ್ತೀನಿ. ಎಲ್ಲರೂ ಹಾಗೆ ಅಂದ್ಕೊತೀನಿ. ಶುಕ್ರವಾರ, ಮಂಗಳವಾರ ಕೆಲವೊಬ್ಬರು ಶನಿವಾರ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಗುರುವಾರ ಮಾಡ್ತಾರೆ. ಸೊ ಅವರವರ ಒಂದು ಪದ್ಧತಿಗೆ ಅನುಸಾರವಾಗಿ. ಸೊ ನಾನು ಕೂಡ ಇವತ್ತು ದೇವರನ್ನು ತುಳಿತಾ ಇದ್ದೀನಿ. ಸೊ ಇದನ್ನೇನು ಕಂಪ್ಲೀಟಾಗಿ ಶೇರ್ ಮಾಡಲ್ಲ, ವಿಡಿಯೋ ತುಂಬ ಲೆಂದಿ ಆಗುತ್ತೆ, ನಿಮಗೂ ಕೂಡ ನೋಡೋಕ್ಕೆ ಬೋರ್ ಆಗುತ್ತೆ ಅಲ್ವಾ. ಹಾಗಾಗಿ ಸೊ ಆನಂತರ ದೇವರನ್ನು ತೊಳೆದ್ಬಿಟ್ಟು ನಿಮಗೆ ಸಿಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಕೊನೆವರೆಗೂ ನೋಡಿಬಿಟ್ಟು ಶೇರ್ ಮಾಡಿ. ಸೊ ನೋಡಿ, ದೇವರ ತೊಳೆದಾದಮೇಲೆ ಇವಾಗ ಪೂಜೆ ಕೂಡ ಹತ್ರ ಆಗಲಿಕ್ಕೆ ಬಂತು, ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಪೂಜೆ ಆದ ನಂತರ ಒಂದು 10 ನಿಮಿಷ ದೇವ್ರ ಮುಂದೆ ಈ ಥರ ಕುಂತ್ಬಿಟ್ಟು ಸ್ವಲ್ಪ ಶಾಂತವಾಗಿ ಕುಂತರೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಆಮೇಲೆ ನೀವೇನೇ ನಿಮ್ಮ ಬೇಡಿಕೆಗಳಿದ್ದರೂ ಕೂಡ ನೀವು ದೇವ್ರ ಹತ್ರ ಇಡ್ಬೋದು. ಆಮೇಲೆ ಅದು ಈಡೇರಿದಾಗ ತುಂಬಾ ಖುಷಿ ಅನಿಸುತ್ತೆ. ಸೊ ನನ್ನ ಬೇಡಿಕೆ ಏನಂತ ಹೇಳಿದರೆ ಆರೋಗ್ಯ ನೆಮ್ಮದಿ ಇವೆರಡನ್ನ ಕರುಣಿಸು, ನನ್ನ ಕುಟುಂಬದ ಒಂದು ಕಾಪಾಡೋ ಜವಾಬ್ದಾರಿ ನಿಂದು ತಂದೆ ಅಂತ ಕೇಳ್ಕೊತೀನಿ. ಯಾಕಂದರೆ ಕುಟುಂಬ ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ, ನಮ್ಮ ಸುತ್ತಮುತ್ತ ಪರಿಸರನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮೊದಲೇದಾಗಿ ಕುಟುಂಬನ ಚೆನ್ನಾಗಿಡು ಅಂತ ಕೇಳ್ಕೊತೀನಿ. ಅದಾದಮೇಲೆ ಆರೋಗ್ಯ ನೆಮ್ಮದಿ ಜೀವನ ಕರುಣಿಸು ತಂದೆ ಅಂತ ಕೇಳ್ಕೊತೀನಿ. ಯಾಕಂದರೆ ಇವಾಗಿನ ಕಾಲದಲ್ಲಿ ಆರೋಗ್ಯ ನೆಮ್ಮದಿ ಇವೆರಡು ಕೋಟಿ ಕೊಟ್ಟರೂ ಸಿಗಲ್ಲ. ಸೊ ಹಾಗಾಗಿ ಈ ಥರ ಒಂದು 10 ನಿಮಿಷ ನೀವು ಕೂಡ ಕುಂತು ದೇವ್ರ ಹತ್ರ ನೆಮ್ಮದಿಯಾಗಿ ಕುಂತರೆ ಅದೊಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸುಮಾರು 7:30 ಆಗ್ತಾ ಬಂತು. ಈ ರೋಸ್ ಅಂತೂ ಸಖತ್ ಇಷ್ಟ ಆಗ್ತಾ ಇದೆ ನನಗೆ. ಇನ್ನೂ ಪಾರ್ಟ್ಸ್ಗೆ ಹಾಕೋಕ್ಕೆ ಆಗ್ತಾ ಇಲ್ಲ. ಚೆನ್ನಾಗಿರೋ ಮಣ್ಣು ತೊಗೊಂಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ತಂದಿಲ್ಲ ಇನ್ನೂ ಇವರು. ಹಾಗೆ ಒಂದಿಷ್ಟು ನೋಡಿ, ಇಲ್ಲಿ ದುಂಡು ಮಲ್ಲಿಗೆ ಎಷ್ಟು ಸ್ಮೆಲ್ ಇರುತ್ತೆ ಅಂದರೆ ಸಖತ್ ಸ್ಮೆಲ್ ಇರುತ್ತೆ. ಸೊ ಅದು ಫಸ್ಟ್ ಹೂವು ಆದ ತಕ್ಷಣ ನಮ್ಮ ಮನೆಯಲ್ಲಿ ದೇವ್ರಿಗೆ ಏರಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಹೂವು ಬರುತ್ತಲ್ಲ ಅದು ನಾವು ನಾವು ಇಟ್ಕೊತೀವಿ. ಸೊ ಅದು ವಾಡಿಕೆ ನಮ್ಮ ಕಡೆ, ನಿಮ್ಮ ಕಡೆನೂ ಹಾಗೆ ಇದೇನಾ ಅಂತ ತಿಳಿಸಿ. ಸೊ ಇವಾಗ ಪೂಜೆ ಎಲ್ಲ ಆಯಿತು, ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸ್ತಾ ಇದೆ. ಹಾಲು ಕಾಸ್ತಾ ಇದ್ದೀನಿ, ನೈಟೆ ಕಾಸಬೇಕಾಗಿತ್ತು ಬಟ್ ಹಾಗೆ ಇಟ್ಟು ಮಲಗಿದ್ದೆ, ಇವಾಗ ಹಾಲು ಕಾಸ್ತಾ ಇದ್ದೀನಿ. ಆಮೇಲೆ ನನಗೆ ಎಷ್ಟೇ ಸುಸ್ತಾದರೂ ಎಷ್ಟೇ ಮೆಂಟಲಿ ಡಿಸ್ಟರ್ಬ್ ಆದರೂ ಕೂಡ ಯಾವ ಕೆಲಸ ಯಾವಾಗ ಮುಗಿಸ್ಬೇಕು ಆವಾಗಲೇ ಮುಗಿಸ್ಬಿಡ್ತೀನಿ. ನೈಟ್ ನಾನು ಪ್ರತಿದಿನೂ ನನಗೆ ಎಷ್ಟೇ ಈವನ್ ತುಂಬ ಎಡ್ಡೆಕ್ಕಾಗಿದೆ ಅಂತ ಅಂದರೂ ಕೂಡ ಪಾತ್ರೆನೆಲ್ಲ ವಾಶ್ ಮಾಡಿ ಅಡುಗೆ ಮನೆ ನೀಟಾಗಿಟ್ಟು ಮಲಗಿದರೆ ಬೆಳಗ್ಗೆ ನೋಡಿ ನನಗೆ ಎಷ್ಟೊಂದು ಈಸಿ ಅನಿಸುತ್ತೆ ಕೆಲಸ. ಹಾಗಾಗಿ ನನಗೆ ಅದೊಂದು ಇಷ್ಟ. ಎಷ್ಟೇ ಹುಷಾರು ತಪ್ಪಿದ್ರೂ ಕೂಡ ಮಾಡೋ ಕೆಲಸ ಆವಾಗಿಂದ ಆವಾಗಲೇ ಮಾಡಿಬಿಡ್ತೀನಿ. ಯಾಕಂತ ಹೇಳಿದ್ರೆ ಮೊದಲೇ ನಮಗೆ ಸ್ಟ್ರೆಸ್ ಆಗಿರುತ್ತೆ, ಆಮೇಲೆ ಮೆಂಟಲಿ ಡಿಸ್ಟರ್ಬ್ ಆಗಿರ್ತೀವಿ, ಇಲ್ಲಾಂದರೆ ಏನೋ ಒಂದು ಟೆನ್ಷನ್ ಇರುತ್ತೆ. ಮತ್ತು ಆ ಥರ ಗಲೀಜಿರೋ ಒಂದು ಕಿಚನ್ ನೋಡಲಿ ಅಥವಾ ಗಲೀಜಿರೋ ಹೊರಗಡೆ ನಮ್ಮ ಒಂದು ಹಾಲಾಗಲಿ ಅಥವಾ ಏನೋ ಒಂದು ನೋಡಿದರೆ ಮತ್ತಷ್ಟು ನಮಗೆ ಕೋಪ ಬರುತ್ತೆ, ಆಮೇಲೆ ತಲೆನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ನೀಟಿಟ್ಟರೆ ಇನ್ನೂ ಒಂದು ಸ್ವಲ್ಪ ಆರಾಮಾಗಿ ಇರ್ಬೋದು, ತಲೆನೋವು ಏನೇ ಇದ್ದರೂ ಕಡಿಮೆ ಮಾಡ್ಕೊಳ್ಬೋದು, ಆಮೇಲೆ ಏನೇ ಸ್ಟ್ರೆಸ್ ಇದ್ದರೂ ಕೂಡ ಅಲ್ಲಿದಲ್ಲೇ ಕಡಿಮೆ ಆಗುತ್ತೆ ಚೆನ್ನಾಗಿರೋ ಮನೆ ನೋಡಿದ ತಕ್ಷಣ. ಸೊ ಇವಾಗ ಹಾಲು ಬಿಸಿ ಆಯಿತು, ನಾನಿವಾಗ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಇದು ಆಲ್ರೆಡಿ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆಗೆ, ಜಸ್ಟ್ ಹೇಗೆ ಮಾಡ್ತೀನಿ ಅಂತ ಅಷ್ಟೇ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ. ಡೈಲಿ
ಉಪ್ಪಿಟ್ಟು ಅವಲಕ್ಕಿ ಬೋರ್ ಅಲ್ವಾ, ಹಾಗಾಗಿ ಹಸ್ಬೆಂಡ್ ಕೂಡ ಬೇರೆ ಕಡೆ ಹೋಗ್ತಾ ಇದ್ದರು. ಚೆನ್ನಾಗಿ ಬೆಳಗ್ಗೆನೇ ಟಿಫಿನ್ ಮಾಡಲಿ ಅಂತ ಹೇಳಿಬಿಟ್ಟು ಚಪಾತಿ, ಬೆಂಡೆಕಾಯಿ ಮತ್ತು ನಿನ್ನೆ ಎಣ್ಣೆಕಾಯಿ ಮಾಡಿದ್ದೆ, ಸಖತ್ತಾಗಿತ್ತು. ಎರಡು ಒಂದೇ ಗ್ರೇವಿನಲ್ಲಿ ಎರಡು ಪಲ್ಯ ಹಾಕಿ ಮಾಡಿದ್ದೆ. ಸೊ ಅದನ್ನು ಕೂಡ ಸಾಧ್ಯ ಆದರೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ಈ ಬೆಂಡೆಕಾಯಿನ ಚೆನ್ನಾಗಿ ಕಟ್ ಮಾಡಿಬಿಟ್ಟು ತೊಳೆದು ಇಟ್ಟಿದ್ದೆ, ಸ್ವಲ್ಪ ನೀರೆಲ್ಲ ಆರಿದ ನಂತರ ಕಟ್ ಮಾಡಿಬಿಟ್ಟು ಇವಾಗ ಹುರಿತಾ ಇದ್ದೀನಿ ಎಣ್ಣೆನ ಹಾಕಿಬಿಟ್ಟು. ಸೊ ಇದು ತುಂಬ ಲೋಳೆ ಬರುತ್ತಲ್ವಾ, ಇದಕ್ಕೆ ನಾವು ನಿಂಬೆ ರಸ, ಒಂದು ಅರ್ಧ ಹೋಳು ನಿಂಬೆ ರಸ ಹಾಕಿದರೆ ಆ ಲೋಳೆ ಎಲ್ಲ ಕಡಿಮೆ ಆಗುತ್ತೆ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡಿ. ಗೋಧಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ, ತುಂಬ ಚೆನ್ನಾಗಿ ನೆನಿಬೇಕು ಗೋಧಿ ಹಿಟ್ಟು, ಅಂದರೆ ಚಪಾತಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಅದೇ ಒಂದು ಲಿಡ್ ಮೇಲೆ ತೆಗೆದಿಟ್ಟಿದ್ದೀನಿ. ಸೊ ಇವಾಗ ಕಡಾಯಿನ ಒಂದು ಸಲ ಮತ್ತೆ ತೊಳೆದಿದ್ದೀನಿ, ಇಲ್ಲ ಅಂದರೆ ಅದು ಜಿಗಿಟು ಜಿಗಿಟು ಹಾಗೆ ಇರುತ್ತೆ, ಚೆನ್ನಾಗಿ ಈರುಳ್ಳಿ ಫ್ರೈ ಆಗಲ್ಲ ಅಂತ ಹೇಳಿಬಿಟ್ಟು ಆ ಕಡಾಯಿನ ತೊಳೆದ್ಬಿಟ್ಟು ಇವಾಗ ಅದಕ್ಕೆ 2 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿದ್ದೀನಿ. ಸೊ ಅಡುಗೆ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ನಾವು ಜೀರಿಗೆ, ಸಾಸಿವೆ ಎಲ್ಲ ಹಾಕ್ತಾಯಿದ್ದೀನಿ. ಸೊ ನೋಡ್ಕೊಂಬನ್ನಿ, ಈ ಥರ ಒಂದು ಈ ಪಲ್ಯದ ಲಿಂಕ್ ಕಂಪ್ಲೀಟಾಗಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಶೇರ್ ಮಾಡಿದ್ದು ಇದೆ, ನೋಡ್ಕೊಂಬನ್ನಿ. ಫ್ರೀ ಇದ್ದಾಗ ನಾನು ಈ ವಿಡಿಯೋದಲ್ಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ತುಂಬ ಈಸಿ ರೆಸಿಪಿ, ನಾನು ಹಂಚಿನಲ್ಲಿ ಮಾಡಿದ್ದೀನಿ, ರೊಟ್ಟಿ ಮಾಡಿರೋ ಹಂಚಿನಲ್ಲಿ. ಸೊ ಈ ಪಲ್ಯ ಮಾಡೋದನ್ನು ನೋಡ್ಕೊಂಬನ್ನಿ ಫ್ರೆಂಡ್ಸ್. ನನ್ನ ಈ ಥರ ನೀವು ನೋಡಿರೋದು ತುಂಬಾ ಕಡಿಮೆ ಅಲ್ವಾ. ಸೊ ಡೈಲಿ ಹೂವು ಹಾಕ್ಕೊಳ್ಳೋದಾಗಲಿ, ಈ ಥರ ಚೂಡಿದಾರ ಹಾಕ್ಕೊಳ್ಳೋದಾಗಲಿ ತುಂಬಾ ಕಡಿಮೆ ನಾನು. ಸೊ ಜಾಸ್ತಿ ಕುರ್ತಿ ಹಾಕ್ತೀನಿ, ಇಲ್ಲಾಂದರೆ ಜೀನ್ಸ್ ಹಾಕಿರ್ತೀನಿ. ಸೊ ಹೇಗನಿಸುತ್ತೆ ಈ ಥರ ಲುಕ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೂವು ಇಟ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳಿದ್ರಿ, ಖುಷಿ ಆಯಿತು. ಸೊ ಒಂದು ಮದುವೆ ಆದ ಹೆಣ್ಣಿಗೆ ಹೂ, ಅರಿಶಿನ, ಕುಂಕುಮ ಮತ್ತು ಬಳೆ ಇದ್ದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಇವಾಗ ಹೂ, ಕುಂಕುಮ, ಅರಿಶಿನ ಮತ್ತು ಬಳೆ ಅದೆಲ್ಲ ನಾವು ಹುಟ್ಟಿದಾಗಿನಿಂದ ಬಂದಿರೋದು. ಆಮೇಲೆ ನಾವು ಬೆಳೀತಾ ಬೆಳೀತಾ ಅದನ್ನು ಸ್ವಲ್ಪ ಫ್ಯಾಷನ್ ಆಗಿ ಹಾಕೊಳ್ಳೋದನ್ನೇ ಬಿಡ್ತೀವಿ ಫ್ಯಾಷನ್ ಮಾಡಲಿಕ್ಕೆ ಹೋಗಿ. ಸೊ ಮದುವೆ ಆದ ನಂತರನಾದರೂ ನಾವು ಅದನ್ನು ಕಂಟಿನ್ಯೂ ಮಾಡಬೇಕು. ಡೈಲಿ ನಾವು ಅದು ಪಾಲಿಸ್ಲಿಕ್ಕೆ ಆಗಿಲ್ಲ ಅಂದರೂ ಕೂಡ ಪೂಜಾ ಈ ಥರ ಏನಾದರೂ ವಿಶೇಷ ಇದ್ದ ದಿನಗಳಲ್ಲಿ ನಾವು ಈ ಥರ ಟ್ರೆಡಿಷ್ನಲ್ ಆಗಿ ರೆಡಿ ಆದರೆ ಮನೆಯವ್ರಿಗೂ ಖುಷಿ ಆಗುತ್ತೆ, ಹಾಗೆ ನಮಗೆ ಒಂಥರ ಏನೋ ಚೇಂಜ್ ಅನ್ನಿಸುತ್ತೆ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಪಲ್ಯ ಕೂಡ ರೆಡಿ ಆಯಿತು, ಸಖತ್ತಾಗಿದೆ ಪಲ್ಯ ಮಾತ್ರ. ಸೊ ನೀವು ಕಂಪ್ಲೀಟ್ ವಿಡಿಯೋ ಅಲ್ಲೇ ನೋಡ್ಬೋದು. ಇವಾಗ ಪಲ್ಯ ರೆಡಿ ಆದಮೇಲೆ ನಾನು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಅನಿಸುತ್ತೆ ಶೇಂಗಾ ಪುಡಿ ಹಾಕಿದರೆ. ಸೊ ಫಿನಿಷಿಂಗ್ ಇದು ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಹಿಂಡಿದ್ಮೇಲೆ ಸ್ವಲ್ಪ ಶೇಂಗಾ ಚಟ್ನಿ, ಶೇಂಗಾ ಪುಡಿ, ಸಪ್ಪನ ಪುಡಿ ಬರುತ್ತೆ ನೋಡಿ ಅದು. ಸೊ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸೈಡ್ಗೆ ಎತ್ತಿಡ್ತೀನಿ. ಚಪಾತಿಗೂ ಕೂಡ ರೆಡಿ ಮಾಡ್ಕೊಳ್ಬೇಕು. ಫ್ರೆಂಡ್ಸ್ ಚಪಾತಿ ಕೂಡ ಸುಮಾರು ಸಲ ಶೇರ್ ಮಾಡಿದ್ದೀನಿ, ಹಾಗಾಗಿ ಶೇರ್ ಏನು ಮಾಡ್ತಾ ಇಲ್ಲ. ಸೊ ರೆಡಿ ಆಯಿತು ನೋಡಿ, ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಚಪಾತಿ ಅಂದರೆ, ಆಹಾ, ಎಷ್ಟು ತಿಂದರೂ ಸಾಕಾಗಲ್ಲ ಅಷ್ಟೊಂದು ಚೆನ್ನಾಗಿ ಬಂದಿದೆ. ತುಂಬ ಸಾಫ್ಟಾಗಿ ಲೇಯರ್ ಲೇಯರ್ ಬಂದಿದೆ ನೋಡ್ಬೋದು. ಇವಾಗ ಇದ್ರ ಜೊತೆಗೆ ನಾನು ಬೆಂಡೆಕಾಯಿ ಪಲ್ಯ ಹಾಗೆ ಎಣ್ಣೆಗಾಯಿ ಹಚ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅದ್ಭುತವಾಗಿತ್ತು ನಮ್ಮದಂತೂ. ನಿಮ್ಮ ಮನೇಲಿ ಏನು ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಒಬ್ರಿಗೊಬ್ರು ತಿಳ್ಕೊಂಡಂಗೆ ಆಗುತ್ತೆ ನೋಡಿ. ಇಷ್ಟು ಸಿಂಪಲ್ ಬ್ರೇಕ್ಫಾಸ್ಟ್ ಬೆಳಗ್ಗಿನ ತಿಂಡಿ.
ಸೊ ನೀವು ಕೂಡ ಒಂದೇ ಒಂದು ಸಲ ಟ್ರೈ ಮಾಡಿ. ಈ ರೆಸಿಪಿ ನಾನು ನಾಳೆ ಅಥವಾ ಶೇರ್ ಮಾಡ್ತೀನಿ. ಒಟ್ಟಿನಲ್ಲಿ ಎಣ್ಣೆಗಾಯಿ ಸಖತ್ತಾಗಿತ್ತು ಅದು ಮಾತ್ರ ನೋಡಿ, ಈ ಥರ ಇದೆ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಮಂಜುಶ್ರೀ ಜನರಲ್ ಆ್ಯಂಡ್ ಕಿಚನ್. ಹಾಯ್, ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಬೆಳಗ್ಗೆಯಿಂದ ನೋಡಿದ್ರಿ, ಮನೆ ಕ್ಲೀನಿಂಗ್ ಆದಮೇಲೇ ಬಟ್ಟೆ ವಾಶ್ ಮಾಡಿ ಸ್ನಾನ ಮಾಡಿ ಪೂಜೆ ಮುಗಿಸಿದ್ದೀನಿ. ಸೊ ಆಮೇಲೆ ಇವಾಗ ಟಿಫಿನ್ ಮಾಡಿಬಿಟ್ಟು ನಿಮ್ಮ ಜೊತೆ ಸಿಗ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋದರು ಟಿಫಿನ್ ಮಾಡಿ. ಸೊ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಆಯ್ತಲ್ವಾ, ಸೊ ಹಾಗಾಗಿ ಒಂದು 10 ನಿಮಿಷ ಆರಾಮಾಗಿ ಕುಂತ್ಕೊಂಡು ರಿಲ್ಯಾಕ್ಸ್ ಆಗ್ತೀನಿ. ಆಮೇಲೆ ಮತ್ತೆ ಸಾಧ್ಯ ಆದರೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹೊಸಬ್ರು ನೋಡ್ತಾ ಇದ್ರು ಕೂಡ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಯಾಕಂದರೆ ನಿಮ್ಮ ಒಂದು ಲೈಕ್ ನನಗೆ ತುಂಬಾ ಮೋಟಿವೇಟ್ ಕೊಡುತ್ತೆ. ಹಾಗಾಗಿ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ.